ಓಂ ಶಾಂತಿ. ನಾನು ಆತ್ಮ ಜ್ಯೋತಿರ್ಬಿಂದು ಸ್ವರೂಪನಾಗಿದ್ದೇನೆ. ನಾನು ಅತಿ ಸೂಕ್ಷ್ಮವಾದಂತಹ ಚೈತನ್ಯ ಶಕ್ತಿ ಆತ್ಮನಾಗಿದ್ದೇನೆ. ಪರಮಾತ್ಮನ ದಿವ್ಯಧಾಮದಿಂದ ಬಂದಿರುವಂತಹ ಆತ್ಮಜ್ಯೋತಿ. ಈ ಪಂಚತತ್ವಗಳಿಂದ ಕೂಡಿದಂತಹ ದೇಹದಿಂದ ಭಿನ್ನವಾದಂತಹ ಆತ್ಮಜ್ಯೋತಿ, ನಿರಾಕಾರ ಜ್ಯೋತಿ, ದಿವ್ಯ ಜ್ಯೋತಿ ಸ್ವರೂಪ ಆತ್ಮ ನಾನು. ಬದುಕುಟಿಯ ಮಧ್ಯೆ ಹೊಳೆಯುತ್ತಿರುವಂತಹ ನಕ್ಷತ್ರ ಆತ್ಮನಾಗಿದ್ದೇನೆ. ನಾನು ಆತ್ಮಜ್ಯೋತಿ. ಪರಮ ಪವಿತ್ರ ಆತ್ಮನಾಗಿದ್ದೇನೆ. ಶಾಂತಿ ಸ್ವರೂಪ ಆತ್ಮ, ಸತ್ಯ ಸ್ವರೂಪ ಆತ್ಮ, ದಿವ್ಯ ಸ್ವರೂಪ ಆತ್ಮ, ಸಚ್ಚಿದಾನಂದ ಸ್ವರೂಪ ಆತ್ಮ ಆಗಿದ್ದೇನೆ. ನಾನು ಆತ್ಮ ಬದುಕುಟಿಯ ಮಧ್ಯೆ ಹೊಳೆಯುತ್ತಿರುವಂತಹ ನಕ್ಷತ್ರ ಜ್ಯೋತಿಯಾಗಿದ್ದೇನೆ. ಮನ, ಬುದ್ಧಿ, ಸಂಸ್ಕಾರಗಳಿಂದ ಕೂಡಿರುವಂತಹ ಚೈತನ್ಯ ಜ್ಯೋತಿ. ಈ ಜಡದೇಹದಲ್ಲಿ ನಾನು ಆತ್ಮ, ಚೈತನ್ಯವಾದಂತಹ ಜ್ಯೋತಿ ಸ್ವರೂಪ ಆತ್ಮ. ಬದುಕುಟಿಯ ಸಿಂಹಾಸನದಲ್ಲಿ ಹೊಳೆಯುತ್ತಿರುವಂತಹ ಕಾಲ್ ತಖ್ತಿನಲ್ಲಿರುವಂಥ ಆತ್ಮ. ನಾನು ಆತ್ಮಜ್ಯೋತಿ, ಅವಿನಾಶಿ ಆತ್ಮ. ಎಂದೆಂದೂ ವಿನಾಶ ಆಗದಂಥ ಅವಿನಾಶಿ ಆತ್ಮ, ಅಮರ ಆತ್ಮನಾಗಿದ್ದೇನೆ. ನಾನು ಈ ಸೃಷ್ಟಿ ನಾಟಕದಲ್ಲಿ ಆತ್ಮ ಈ ದೇಹರೂಪಿ ವಸ್ತುವನ್ನು ಧರಿಸಿ ಪಾತ್ರ ಮಾಡುತ್ತಿದ್ದೇನೆ. ಪಾತ್ರ ಮುಗಿದಾದ ಮೇಲೆ ಆತ್ಮಗಳ ಮನೆ, ಸೂರ್ಯ, ಚಂದ್ರ, ನಕ್ಷತ್ರಗಳ ಆಚೆ ಇರುವಂಥ ಶಾಂತಿಧಾಮ, ನಿರ್ವಾಣಧಾಮ, ಪರಮಧಾಮವೇ ನನ್ನ ಆತ್ಮದ ನಿಜ ಮನೆಯಾಗಿದೆ. ನಾನು ಆತ್ಮಜ್ಯೋತಿ. ಈ ದೇಹದ ಕರ್ಮೇಂದ್ರಿಯಗಳ ಮುಖಾಂತರ ಕರ್ಮ ಮಾಡುತ್ತಿರುವಂಥ ಆತ್ಮಜ್ಯೋತಿ. ಮನ, ಬುದ್ಧಿ, ಸಂಸ್ಕಾರಗಳಿಂದ ಕೂಡಿರುವಂಥ ಚೈತನ್ಯ ಜ್ಯೋತಿ. ಪರಮಧಾಮ ನಿವಾಸಿಯಾಗಿದ್ದಂಥ ಆತ್ಮ ಜನನ ಮರಣ ಚಕ್ರದಲ್ಲಿ ಸುತ್ತುತ್ತಾ 84 ಜನ್ಮಗಳನ್ನು ಪಡೆದುಕೊಂಡು ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆಯಿಂದ ಸತ್ಯಗೀತಾ ಜ್ಞಾನವನ್ನು ಪಡೆದುಕೊಂಡು ಜನ್ಮ ಜನ್ಮದ ಪಾಪವನ್ನು ಭಸ್ಮ ಮಾಡಿಕೊಳ್ಳುತ್ತಾ ಇದ್ದೇನೆ. ನಾನು ಮಂಜೀತ ಆತ್ಮ, ಮಾಯಾಜೀತ ಆಗಿರುವಂಥ ಆತ್ಮ, ಜಗಜ್ಜೀತ ಆಗಿರುವಂತಹ ಆತ್ಮ, ವಿಕರ್ಮಾಜೀತ ಆದಂತಹ ಆತ್ಮ, ಎಲ್ಲ ಪಾಪಗಳಿಂದ ಮುಕ್ತ ಆಗಿ ಪರಿಶುದ್ಧ ಆತ್ಮ, ಪವಿತ್ರವಾದಂತಹ ಆತ್ಮ, ಪವಿತ್ರ ಸಾಗರ ಶಿವ ತಂದೆಯ ಪವಿತ್ರ ಆತ್ಮ, ಪವಿತ್ರ ಸಂತಾನ. ಶಾಂತಿ ಮತ್ತು ಪವಿತ್ರತೆ ಆತ್ಮದ ಸ್ವಧರ್ಮ. ಶಾಂತ ಸ್ವರೂಪ ಆತ್ಮ, ಪವಿತ್ರ ಸ್ವರೂಪ ಆತ್ಮ. ಆತ್ಮದ
ಪರಧರ್ಮದಲ್ಲಿ ಎಂದೂ ಸಹ ಸಿಲುಕಿ ಹಾಕಿಕೊಳ್ಳುವುದಿಲ್ಲ. ದೇಹ ಅಭಿಮಾನದಿಂದ ದೂರ ಆಗಿ, ದೇಹದ ಸಂಬಂಧದಿಂದ ದೂರ ಆಗಿ, ನಾನು ಆತ್ಮ, ಜ್ಯೋತಿ ಜ್ಯೋತಿ, ನಾನು ಜ್ಯೋತಿ ಸ್ವರೂಪ ಆತ್ಮ, ಭ್ರುಕುಟಿಯ ಮಧ್ಯೆ ಇರುವಂತಹ ಆತ್ಮ ಆಗಿದ್ದೇನೆ. ಅನೇಕ ಜನ್ಮಗಳಿಂದ ಪಾಪ ಮಾಡಿ ಪಾಪಾತ್ಮನಾಗಿದ್ದೆನು. ಪರಮಾತ್ಮನ ಪರಿಚಯ ಇರಲಿಲ್ಲ, ತಂದೆಯ ನೆನಪನ್ನು ಮಾಡಲಿಲ್ಲ, ಸತ್ಯ ಮಾರ್ಗದಲ್ಲಿ ನಡೆಯಲಿಲ್ಲ, ಪಂಚವಿಕಾರಗಳಿಗೆ ವಶ ಆಗಿದ್ದಂಥ ಆತ್ಮ ನಾನೀಗ ಕಲಿಯುಗದ ಅಂತ್ಯದಲ್ಲಿ, ಸಂಗಮ ಯುಗದಲ್ಲಿ ಬಾಬನಿಂದ ಸತ್ಯಜ್ಞಾನವನ್ನು ಪಡೆದುಕೊಂಡು ಸರ್ವಶಕ್ತಿವಾನ್ ಬಾಬನ ಜೊತೆಯಲ್ಲಿ ಇದ್ದು ಸರ್ವಶಕ್ತಿಗಳನ್ನು ಬಾಬನಿಂದ ಪಡೆದುಕೊಳ್ಳುತ್ತಾ ಇದ್ದೇನೆ. ನಾನು ಆತ್ಮ ಸತ್ಯ ಸಂಘವನ್ನು ಬಿಟ್ಟು, ಪರಮಾತ್ಮನ ಸಂಘವನ್ನು ಬಿಟ್ಟು ಕಲಿಯುಗದಲ್ಲಿ ಪಂಚವಿಕಾರಗಳಿಗೆ ವಶ ಆಗಿದ್ದೆನು. ನಾನು ಆತ್ಮ ಈ ಕಲಿಯುಗದ ಅಂತ್ಯದಲ್ಲಿ ಅನೇಕ ಜನ್ಮಗಳ ಪಾಪವನ್ನು ಅನುಭವಿಸುತ್ತಾ ದುಃಖಿ ಹಾಗೂ ಅಶಾಂತ ಆತ್ಮ ಆಗಿದ್ದೆನು. ಮಾಯಾ ರಾವಣ ನನ್ನ ಆತ್ಮದ ಸತ್ಯತೆಯನ್ನು, ಪವಿತ್ರತೆಯನ್ನು, ದಿವ್ಯತೆಯನ್ನು, ಮಹಾನತೆಯನ್ನು ಹಾಳು ಮಾಡಿತ್ತು. ಸಂಗಮ ಯುಗದಲ್ಲಿ ನಾನು ಬಹುಭಾಗ್ಯಶಾಲಿ ಆತ್ಮ ಆಗುತ್ತಿದ್ದೇನೆ. ಪದಮಾಪದಂ ಭಾಗ್ಯಶಾಲಿ ಆತ್ಮ ಆಗಿದ್ದೇನೆ. ಸರ್ವಶಕ್ತಿವಾನ್ ಬಾಬಾ ನನಗೋಸ್ಕರ ಅವತರಣೆಯಾಗಿ ಸತ್ಯಗೀತೆಯನ್ನು, ರಾಜಯೋಗ ಶಿಕ್ಷಣವನ್ನು ಕಲಿಸುತ್ತಾ ಇದ್ದಾರೆ. ಶಿವಬಾಬಾ ತಂದೆಯಾಗಿ, ಶಿಕ್ಷಕನಾಗಿ, ಸದ್ಗುರುವಾಗಿ ಮಾರ್ಗದರ್ಶನ ಮಾಡಿ, ನಾನು ಆತ್ಮ ಮತ್ತು ಸುಂದರ ಆತ್ಮ, ಚಿನ್ನದ ಸಮಾನ ಪವಿತ್ರ ಆತ್ಮ, ಎಲ್ಲ ಕಲ್ಮಶಗಳನ್ನು ದೂರ ಮಾಡಿಕೊಂಡಂಥ ಹೀರಾ ವಜ್ರ ಸಮಾನ ಬಾಬಾ ಮಾಡುತ್ತಿದ್ದಾರೆ. ಪತಿತ ಪಾವನ ಬಾಬನನ್ನು ಮತ್ತೆ ಮತ್ತೆ ನೆನಪು ಮಾಡಿ, ನಿರಂತರ ಶಿವತಂದೆಯ ಮಧುರ ಸ್ಮೃತಿಯಲ್ಲಿ ಇದ್ದುಕೊಂಡು ನಾನೀಗ ಪುಣ್ಯಾತ್ಮನಾಗುತ್ತಿದ್ದೇನೆ. ಸರ್ವಧರ್ಮಗಳನ್ನು, ದೇಹದ ಧರ್ಮಗಳನ್ನು, ಪಾಪಕರ್ಮಗಳನ್ನು ಬಿಟ್ಟು ಸದಾ ಸತ್ಕರ್ಮ, ಶುಭಕರ್ಮ, ಶ್ರೇಷ್ಠ ಕರ್ಮವನ್ನು ಮಾಡಿ ಕರ್ಮಯೋಗಿ, ಧರ್ಮಯೋಗಿ, ಸತ್ಯಯೋಗಿ ಆಗುತ್ತಿದ್ದೇನೆ. ನಾನು ಸಚ್ಚಿದಾನಂದ ಸ್ವರೂಪ ಆತ್ಮ. ನಾನು ಆತ್ಮ ಸದಾ ಸ್ವಚಿಂತನೆಯನ್ನು ಮಾಡುತ್ತಾ ಶಿವಚಿಂತನೆಯಲ್ಲಿಯೇ ತತ್ಪರ ಆಗಿರುತ್ತೇನೆ. ಸದಾಕಾಲ ಈ ಸಾಕಾರ ದೇಹದಲ್ಲಿ, ಸಾಕಾರ ಪ್ರಪಂಚದಲ್ಲಿ ಇದ್ದರೂ ನಾನು ಅವ್ಯಕ್ತ ಸ್ವರೂಪ ಆತ್ಮ, ವಿದೇಹಿ ಆತ್ಮ, ನಿರಾಕಾರಿ ಆತ್ಮ, ನಿರ್ವಿಕಾರಿ ಆತ್ಮ, ನಿರಹಂಕಾರಿ ಆತ್ಮನಾಗಿದ್ದೇನೆ. ದೇಹದ ಧರ್ಮ, ದೇಹದ ಕಾಮಕ್ರೋಧಗಳು, ದೇಹದ ಪಾಪಕರ್ಮಗಳು, ದೇಹ ಅಭಿಮಾನ ಎಲ್ಲವನ್ನೂ ಬಿಟ್ಟು ಈಗ ಈ ದೇಹದಲ್ಲಿರುವಂಥ ಆತ್ಮಜ್ಯೋತಿ ನಾನು ಆತ್ಮಜ್ಯೋತಿ. ನಾನು ಸಚ್ಚಿದಾನಂದ ಸ್ವರೂಪ ಆತ್ಮ.
ಸುಖ ಸ್ವರೂಪ ಆತ್ಮ, ಪುಣ್ಯದ ಕಾರ್ಯವನ್ನು ಮಾಡುತ್ತಾ ಪುಣ್ಯಾತ್ಮ, ಸದಾ ಪವಿತ್ರ ಸಾಗರ ಶಿವ ತಂದೆಯ ನೆನಪಿನಲ್ಲಿ ಪವಿತ್ರತೆಯ ಕಿರಣಗಳನ್ನು ಬಾಬನಿಂದ ಪಡೆದುಕೊಂಡು ಪರಿಶುದ್ಧ ಆತ್ಮನಾಗುತ್ತಿದ್ದೇನೆ. ಶುದ್ಧ ಆತ್ಮ, ಶ್ರೇಷ್ಠ ಆತ್ಮ, ಶಕ್ತಿಶಾಲಿ ಆತ್ಮ, ಬದುಕುಟಿಯ ಮಧ್ಯೆ ಹೊಳೆಯುತ್ತಿರುವಂಥ ಆತ್ಮ, ಜ್ಯೋತಿ ಜ್ಯೋತಿ. ನಾನು ಜ್ಯೋತಿ ಸ್ವರೂಪ ಆತ್ಮ. ನನ್ನ ತಂದೆ ಬಾಬನೂ ಸಹ ಪವಿತ್ರವಾದ ಪರಮಜ್ಯೋತಿ. ಆ ಪವಿತ್ರ ಪರಮಪಿತ ಪರಮಜ್ಯೋತಿಯನ್ನು ನೆನಪು ಮಾಡುತ್ತಾ ಬಾಬನಿಂದ ಸರ್ವಶಕ್ತಿಗಳನ್ನು ಪಡೆದುಕೊಳ್ಳುತ್ತಾ ನಾನು ಆತ್ಮ ಈಗ ಶಕ್ತಿಶಾಲಿ ಆತ್ಮ ಆಗುತ್ತಿದ್ದೇನೆ. ನಾನು ಶುದ್ಧ ಆತ್ಮ, ಪರಮಧಾಮ ನಿವಾಸಿಯಾಗಿದ್ದಂಥ ಆತ್ಮ. ಬಾಬನ ಸಮ್ಮುಖದಲ್ಲಿ ನಾನು ಆತ್ಮ ಜ್ಯೋತಿ, ಚೈತನ್ಯ ಜ್ಯೋತಿ ಆತ್ಮ, ಪರಮಾತ್ಮ ಪರಮಜ್ಯೋತಿಯ ಮುಂದೆ ಕುಳಿತುಕೊಂಡು ಶಿವಬಾಬನನ್ನೇ ನೋಡುತ್ತಾ ಇದ್ದೇನೆ. ಬಾಬನ ಸಮ್ಮುಖದಲ್ಲಿದ್ದೇನೆ, ಬಾಬನ ಜೊತೆಯಲ್ಲಿದ್ದೇನೆ. ನಾನು ಆತ್ಮಾಭಿಮಾನಿ, ನಾನು ಜ್ಯೋತಿ ಸ್ವರೂಪ ಆತ್ಮ. ಎಲ್ಲ ಪಾಪವನ್ನು ಭಸ್ಮ ಮಾಡಿಕೊಂಡು ಪವಿತ್ರ ಆತ್ಮನಾಗಿ ಮತ್ತೆ ಪವಿತ್ರ ಧಾಮ ಪರಮಧಾಮಕ್ಕೆ ವಾಪಸ್ ಹೋಗುತ್ತಿದ್ದೇನೆ. ಪರಮಧಾಮದಲ್ಲಿ ಎಲ್ಲೆಲ್ಲೂ ಪವಿತ್ರತೆ. ಪರಮಧಾಮದಲ್ಲಿ ನಾನು ಆತ್ಮ, ನಿಸ್ಸಂಕಲ್ಪ ಆತ್ಮ, ನಿರ್ವಿಕಲ್ಪ ಆತ್ಮ, ವ್ಯರ್ಥ ಸಂಕಲ್ಪದಿಂದ ದೂರ, ಪರಚಿಂತನೆ ಪರದರ್ಶನದಿಂದ ದೂರ. ನಾನು ಶುದ್ಧ ಆತ್ಮ. ಆತ್ಮ ಈ ಜಗತ್ತನ್ನು ಬಿಟ್ಟು ಹೋಗಬೇಕಾದಾಗ ನಮ್ಮ ಜೊತೆ ದೇಹನೂ ಬರುವುದಿಲ್ಲ, ಯಾವುದೇ ಸಂಬಂಧಿಗಳು ಬರುವುದಿಲ್ಲ. ಸ್ವತಂತ್ರ ಆತ್ಮ ನಾನು. ಎಲ್ಲ ಜನ್ಮದ ಪಾಪವನ್ನು ಭಸ್ಮ ಮಾಡಿಕೊಂಡು ಪವಿತ್ರವಾದಂಥ ಆತ್ಮ ಪರಮಧಾಮಕ್ಕೆ ಹಿಂತಿರುಗಿ ವಾಪಸ್ ಹೋಗುತ್ತಿದ್ದೇನೆ. ಬಾಬನ ಸಮ್ಮುಖದಲ್ಲೇ ಕುಳಿತುಕೊಂಡು ಬಾಬನನ್ನೇ ನೋಡುತ್ತಾ ಸರ್ವಶಕ್ತಿಗಳನ್ನು ಬಾಬನಿಂದ ಪಡೆದುಕೊಂಡು ಇಡೀ ವಿಶ್ವಕ್ಕೆ ಹರಡುತ್ತಿದ್ದೇನೆ. ಮನೆಗೆ ವಾಪಸ್ ಹೋಗುವಂಥ ಸಮಯ. ನಷ್ಟಮೋಹಿಯಾಗಿ ಸ್ಮೃತಿ ಸ್ವರೂಪನಾಗಿರುವಂಥ ಆತ್ಮ ಎಲ್ಲ ವಸ್ತು, ವ್ಯಕ್ತಿ, ವೈಭವ ಎಲ್ಲರಿಂದ ಮೋಹವನ್ನು ತ್ಯಜಿಸಿ ನಾನೀಗ ನಷ್ಟಮೋಹಿ ಆತ್ಮ, ಸ್ಮೃತಿ ಸ್ವರೂಪ ಆತ್ಮ. ಅಲೆದಾಡುತ್ತಿದ್ದ ಮನವನ್ನು ಏಕಾಗ್ರಗೊಳಿಸಿ ಸದಾ ಸ್ಮೃತಿ ಸ್ವರೂಪ ಆತ್ಮ. एक बाबा दूसरा ना कोई, एकाग्र चित्त आत्मा, ಏಕಾಂತ ಪ್ರಿಯ ಆತ್ಮ. ಸದಾ ಕಾಲ ನನ್ನ ಮನವೆಂಬ ಮಂದಿರದಲ್ಲಿ ಶಿವಭಾವನೆ ನೆಲೆಸಿಕೊಂಡು
एक बाबा दूसरा ना कोई, एक को ही अग्रस्थान दिया है। ಸದಾ ಕಾಲ ಕರ್ಮ ಮಾಡುತ್ತಾ ಈ ದೇಹದಿಂದ ಭಿನ್ನವಾದಂಥ ಆತ್ಮಜ್ಯೋತಿಯಾಗಿ, ಪವಿತ್ರ ಜ್ಯೋತಿಯಾಗಿ, ಆತ್ಮದಲ್ಲಿ ಸರ್ವ ದೈವಿ ಸಂಸ್ಕಾರಗಳನ್ನು ತುಂಬಿಕೊಂಡು ಸಂಗಮಯುಗದಲ್ಲಿ ಬಾಬಾ ಕೊಟ್ಟಂತಹ ಸತ್ಯಗೀತಾ ಜ್ಞಾನವನ್ನು ಧಾರಣೆ ಮಾಡಿ ಸಮಾನದಲ್ಲಿ ಸ್ವಸ್ವರೂಪದಲ್ಲಿ ಸ್ವಸ್ಮೃತಿಯಲ್ಲಿ ಸದಾಕಾಲ ಸ್ಥಿತ ಆಗಿರುವಂಥ ಪವಿತ್ರ ಆತ್ಮ, ಶುದ್ಧ ಆತ್ಮ, ಶ್ರೇಷ್ಠ ಆತ್ಮ, ಜ್ಯೋತಿಸ್ವರೂಪ ಆತ್ಮ, ಶಾಂತ ಸ್ವರೂಪ ಆತ್ಮ, ಪವಿತ್ರ ಸ್ವರೂಪ ಆತ್ಮ, ಪರಿಶುದ್ಧ ಆತ್ಮ, ಬಹಳ ಕಾಲದಿಂದ ಗೆಳೆದು ಹೋಗಿದ್ದು ಆ ತಂದೆಯನ್ನು ಮತ್ತೆ ಪುನಃ ಪಡೆದುಕೊಂಡಿದ್ದೇನೆ. ಜೋಪಾನಾಥ ಒಪಾಲಿಯ ಬಾಬನ ಅತಿ ಪ್ರೀತಿಯ ಮಗುವಾಗಿ ಶ್ರೇಷ್ಠ ಆತ್ಮ, ನಾನು ಪವಿತ್ರ ಆತ್ಮ, ಪವಿತ್ರತೆಯ ಕಿರಣಗಳನ್ನು ಬಾಬನಿಂದ ಪಡೆದುಕೊಳ್ಳುತ್ತಿದ್ದೇನೆ. ಜನ್ಮ ಜನ್ಮದ ಪಾಪ ಭಸ್ಮ ಆಗಿ ಸದಾ ಕಾಲ ಪವಿತ್ರ ಸಾಗರನ ಮಧುರ ಸ್ಮೃತಿಯಲ್ಲಿರುತ್ತಾ ಪವಿತ್ರ ಪರಮಧಾಮಕ್ಕೆ ಹಿಂದಿರುಗಿ ವಾಪಸ್ ಹೋಗುತ್ತಿದ್ದೇನೆ. ನಾನು ಆತ್ಮ, ಆತ್ಮ, ಜ್ಯೋತಿ, ಜ್ಯೋತಿ, ಶಾಂತ ಸ್ವರೂಪ ಜ್ಯೋತಿ, ಪವಿತ್ರ ಸ್ವರೂಪ ಜ್ಯೋತಿ ಆತ್ಮ. ನಾನು ಆತ್ಮ, ಬದುಕುಟಿಯ ಮಧ್ಯೆ ನಿವಾಸ ಆಗಿರುವಂಥ ಆತ್ಮ. ಓಂ ಶಾಂತಿ.